ನಮಸ್ಕಾರ ವೀಕ್ಷಕರೇ, ಆಯುಕ್ತ ಟಿವಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಡೀ ಪ್ರಪಂಚ ಕರೋನಾ ಕಾರ್ಗತ್ತಲಲ್ಲಿ ಮುಳುಗಿತ್ತು. ಎಲ್ಲವೂ ಮುಗಿದೇ ಹೋಯಿತು ಎಂಬ ಭಾವ ಎಲ್ಲರನ್ನು ಕಂಗೆಡಿಸಿತ್ತು. ಎಲ್ಲ ಕ್ಷೇತ್ರಗಳಲ್ಲೂ ನಿಸ್ತೇಜ ಭಾವ. ಇದಕ್ಕೆ ನಮ್ಮ ಕನ್ನಡ ಚಲನಚಿತ್ರರಂಗವೇನೂ ಹೊರತಾಗಿರಲಿಲ್ಲ. ತಣ್ಣಗೆ ಹಾಗೆ ಮಲಗಿಬಿಟ್ಟಿತು. ಆಗ ಅದ್ಭುತವೊಂದು ನಡೆದೇ ಹೋಗಿತ್ತು. ಕಾರ್ ಇರುಳಲ್ಲಿ ಭರವಸೆಯ ಬೆಳ್ಳಿ ಚುಕ್ಕೆ ಚಂಗನೆ ಬೆಳಗಿತ್ತು. ಇಂತಹ ಸಮಯದಲ್ಲೂ 50 ದಿನ ಯಶಸ್ವಿ ಪ್ರದರ್ಶನ ಕಂಡ ಚಲನಚಿತ್ರ ಥರ್ಡ್ ಕ್ಲಾಸ್. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಗದೀಶ್. ಥರ್ಡ್ ಕ್ಲಾಸ್ ಸಿನಿಮಾದ ನಾಯಕ ನಟ ಹಾಗೆ ನಿರ್ಮಾಪಕ. ಈ ಚಿತ್ರದ ಕತೆ ಬರೆದು ಸೋ ಈ ಸಿನಿಮಾಗೆ ಹಣವನ್ನು ಹೂಡಿ ಸೋ ಈ ಒಂದು ಒಳ್ಳೆ ಸಿನಿಮಾನ ತರಣ ಅನ್ನೋ ಉದ್ದೇಶ ಏನಿತ್ತಂದ್ರೆ ಒಂದು ಒಳ್ಳೆ ಕೆಲಸ ಮಾಡೋಣ ಸಿನಿಮಾ ಮುಖಾಂತರ ಅನ್ನೋ ಒಂದು ಆಸೆ ಇತ್ತು. ಸೋ ಬೇರೆ ಏನು ದುಡ್ಡು ಮಾಡಬೇಕಂತ ಖಂಡಿತ ಸಿನಿಮಾ ರಂಗಕ್ಕೆ ಬರಲಿಲ್ಲ. ನಮ್ಮ ಸ್ನೇಹಿತರಸೆಲ್ಲ ತುಂಬ ಜನ ಹೇಳೋರು ಏನಕ್ಕೆ ಸಿನಿಮಾ ಫೀಲ್ಡ್ಗೆ ಹೋಗ್ತೀಯ, ಆರಾಮಾಗಿ ಬಿಸ್ನೆಸ್ ಮಾಡ್ಕೊಂಡಿದೀಯ ಅಂತ. ಬಟ್ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡೋಣ ಸಿನಿಮಾದಿಂದ ಅನ್ನೋದು ನನ್ನ ಉದ್ದೇಶ ಆಗಿತ್ತು. ಹಣೆ ಬರಹಕ್ಕೆ ಹೊಣೆ ಯಾರು? ಈ ಚಿತ್ರ ಕನ್ನಡ ಚಿತ್ರರಂಗದ ಹಣೆಬರವನ್ನು ನಿಜಕ್ಕೂ ಬದಲಿಸಿತು. ಫಸ್ಟ್ ಕ್ಲಾಸ್ ಹೆಸರುಗಳ ಚಿತ್ರಗಳೇ ಮುಗ್ಗರಿಸಿ ಬಿದ್ದಾಗ ಥರ್ಡ್ ಕ್ಲಾಸ್ ಹೆಸರಿನ ಚಿತ್ರ ಈ ಪರಿಯ ಯಶಸ್ಸು ಪಡೆಯಲು ಕಾರಣ ತಂದೆ ಮಗಳ ಆಪ್ತತೆಯ ಮನಕಲಕುವ ಕತೆ. ನನ್ನ ಮಗಳನ್ನ ಕಾರಲ್ಲಿ ಕರ್ಕೊಂಡು ಹೋಗೋದಕ್ಕೆ ಒಂದು ಸ್ಟೇಟಸ್ ಇರಬೇಕು. ಹತ್ತು ಪರ್ಸೆಂಟ್ 15-20% ಆದರೂ ನಾನು ಜನಕ್ಕೆ ವಾಪಸ್ ಏನಾದರೂ ಒಂದು ಮಾಡಬೇಕು ಅನ್ನೋ ಜವಾಬ್ದಾರಿ ಜಾಸ್ತಿ ಇದೆ. ಅದನ್ನು ಕೂಡ ನಾನು ರೆಸ್ಪಾನ್ಸಿಬಿಲಿಟಿಯಾಗಿ ನಡ್ಕೋತೀನಿ. ತಮ್ಮ ತೆವಲುಗಳನ್ನು ತೀರಿಸಿಕೊಳ್ಳಲು ಈ ರಂಗವನ್ನು ಬಳಸಿಕೊಳ್ಳುವ ಹಲವು ಜನಗಳ ಮಧ್ಯೆಯೇ ಒಂದು ಉನ್ನತ ಆಲೋಚನೆಯ ಧ್ಯೇಯೋದ್ದೇಶ ಸಮಾಜ ಸೇವೆಗಾಗಿ ಚಿತ್ರರಂಗವನ್ನು ನಮ್ಮ ನಾಯಕ ಬಳಸಿಕೊಂಡ ಬಗ್ಗೆ ಅನನ್ಯ. ಖುಷಿ ಸ್ವಲ್ಪ ಟೈಮ್ ಇತ್ತು, ಅದಕ್ಕಿಂತ ಟೆನ್ಷನ್ ಜಾಸ್ತಿ ಇತ್ತು. ಏನಕ್ಕಂದ್ರೆ ಜವಾಬ್ದಾರಿ ಭಯ ಕಾಡ್ತಾ ಇತ್ತು ನನಗೆ. ಯಾಕಂದ್ರೆ ಸಿನಿಮಾ ಮಾಡಿಬಿಟ್ಟಿದ್ದೀವಿ ದೊಡ್ಡ ಸ್ಕ್ರೀನಲ್ಲಿ, ಫಸ್ಟ್ ಟೈಮ್ ಬೇರೆ. ಸೊ ಜನ ಏನು ಅವ್ರ ಟೈಮು ಮತ್ತು ಅವ್ರು ಕೊಟ್ಟಂಥ ದುಡ್ಡಿಗೆ ಇದು ವರ್ತ್ ಇದೆಯಾ ಇಲ್ವೋ, ಅವ್ರು ಎಲ್ಲಿ ಬೈಕೊಂಡು ಹೋಗ್ಬಿಡ್ತಾರೆ ಅನ್ನೋದು ನನಗೆ ತುಂಬ ಕಾಡ್ತಾ ಇತ್ತು. ಬಟ್ ಒಂದೊಳ್ಳೆ ರೆಸ್ಪಾನ್ಸ್ ಸಿಕ್ತು, ಎಲ್ಲರ ಕಣ್ಣಲ್ಲಿ ನೀರಾಕೆ ಆಚೆ ಹೋಗಿದ್ದು ಭಾಳ ಖುಷಿ. ಅಸಂಖ್ಯಾತ ಕುರುಡು ಮಕ್ಕಳಿಗೆ ಕೈಮೀರಿ ಸಹಾಯಹಸ್ತ ನೀಡಿ ಅವರ ಬಾಳಿಗೆ ಕಣ್ಣಾದರು. ಸುಮಾರು 40,000 ಆಟೋ ಕ್ಯಾಬ್ಗಳ ಚಾಲಕರಿಗೆ ಇನ್ಶೂರೆನ್ಸ್ ಸೌಲಭ್ಯ ಒದಗಿಸಿದ್ದು ಸಾಮಾನ್ಯ ಸಾಧನೆಯೇನಲ್ಲ. ಈಗ ಅನಾಥ ಮಕ್ಕಳಿಗೆ ಅವ್ರಿಗಂತ ಹೇಳ್ಬಾರ್ದು ಅನಾಥ ಮಕ್ಕಳಂತ, ಯಾಕಂದ್ರೆ ನಾವೆಲ್ಲ ಇದೀವಿ. ನಮ್ಮ ಒಂದಲ್ಲಿ 1% ನಾವು ಅವ್ರಿಗೇನೋ ಒಂದು ಕಾಂಟ್ರಿಬ್ಯೂಟ್ ಮಾಡಿದ್ರು ಕೂಡ ಅವ್ರಿಗೆ ಒಂದು ಒಳ್ಳೇದಾಗುತ್ತೆ. ಸೊ ಹಾಗಾಗಿ ತುಂಬ ಜನಕ್ಕೆ ಮಾಡಿದ್ದೀವಿ ನಾವು. ಆ್ಯಕ್ಚುಲಿ ಬ್ಲೈಂಡ್ಸ್ ಅನಾಥ ಮಕ್ಕಳು ಅವ್ರಿಗೆ 2-2 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಮಾಡಿಕೊಟ್ಟಿದ್ದೀವಿ. ಅದನ್ನು ಒಂದು ಸ್ವಲ್ಪ ನನಗೆ ಪ್ರೋತ್ಸಾಹ ನೀಡಿ ಜನ ಒಂದು ಸ್ವಲ್ಪ ಗುರುತಿಸಿದ್ರೆ ನನಗೆಲ್ಲ ಒಂದು ಕಡೆ ಇನ್ನೊಂದಷ್ಟು ಜನಕ್ಕೆ ನಾವು ಒಂದು ಸಹಾಯ ಮಾಡ್ಬೋದು ನಿಮ್ಮ ಮುಖಾಂತರ. ಸೊ ಅದು ನನ್ನ ಈ ಸಿನಿಮಾ ಥ್ರೂ ಇನ್ನೊಂದಷ್ಟು ಜನಕ್ಕೆ ಒಳ್ಳೇದನ್ನು ಮಾಡೋಕ್ಕೆ ಸಹಾಯ ಆಗ್ತಿತ್ತು. ಅದೆಲ್ಲ ಒಂದು ಕಡೆ ಮನಸ್ಸಿಗೆ ಸ್ವಲ್ಪ ನೋವಿದೆ ನನಗೆ ಹೇಳ್ಕೋಬೇಕಾದ್ರೆ. ಆದರೆ ಅಷ್ಟೆಲ್ಲ ಮಾಡಿದ್ವಿ, ಬಟ್ ಅದನ್ನು ಜನ ಮಾಡಲೇಬೇಕನ್ನೋ ಇದು ಮುಂದಿನ ದಿನಗಳಲ್ಲಿ ಆಗ್ಬೋದು ಅನ್ನೋ ಒಂದು ನಂಬಿಕೆಯಲ್ಲಿದೆ. ಒಂದು ಸಂಸ್ಥೆಗಳು ಮಾಡುವ ಕೆಲಸವನ್ನು ಒಬ್ಬ ವ್ಯಕ್ತಿ ಮಾಡುವುದು ಅಸಾಮಾನ್ಯ ಸಾಧನೆಯೇ ಸರಿ. ಇದು ಹೃದಯವಂತರಿಗೆ ಮಾತ್ರ ಸಾಧ್ಯ. ಮತ್ತೆ ಸಿನಿಮಾ ಕಡೆ ಬರೋಣ. ಥರ್ಡ್ ಕ್ಲಾಸ್ನಂತಹ ಸದಾಭಿರುಚಿಯ ಸಿನಿಮಾ ಒಳ್ಳೆಯ ಹೆಸರು ಮಾಡಿ 50 ದಿನ ಪೂರೈಸಿದರೂ ರಾಜ್ಯದ ಎಲ್ಲರನ್ನು ತಲುಪದ ಚಿಕ್ಕ ನೋವು ಸಿನಿಮಾ ತಂಡದ ಮನದಲ್ಲಿದ್ದರೂ ಒಂದು ಹಂತ ಏರಿದ ಆತ್ಮತೃಪ್ತಿ ಮನಸ್ಸಿಗೆ ಉಲ್ಲಾಸ ತಂದಿದ್ದು ಮುಂದಿನ ಯೋಜನೆಗಳಿಗೆ ಹುರುಪಿನ ಮಳೆ ಸುರಿಸಿದೆ. ಸರ್, ನಾವು ಒಂದು ಸಿನಿಮಾ ಗೆದ್ದರೆ ಇಲ್ಲಿ 10 ಸಿನಿಮಾಗಳು ಬರುತ್ತೆ, 10 ಫ್ಯಾಮಿಲಿಗಳ ಜೀವನ ನಡೆಯುತ್ತೆ. ಮೊದಲನೇದಾಗಿ ನಾನು ನಮ್ಮ ಕನ್ನಡದ ಆಡಿಯನ್ಸ್ಗೆ ಎಲ್ಲರಿಗೂ, ಅಂದರೆ ನಮ್ಮ ಯಾರು ಅಭಿಮಾನಿ ದೇವರುಗಳಂತ ನಮ್ಮ ರಾಜ್ಕುಮಾರ್ ಸರ್ ಏನು ಹೇಳ್ತಿದ್ರು ಅವ್ರಿಗೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇ ಸಿನಿಮಾ ನಮ್ಮ ಸಿನಿಮಾನ ನೀವು ಗೆಲ್ಲಿಸಿದ್ದೀರಾ ಇವತ್ತು. ಅದರಲ್ಲಿ ನನ್ನ ಕಡೆಯಿಂದ ಯಾರಿಗಾದರೂ ಒಬ್ರಿಗೋ ಇಬ್ಬರಿಗೋ ಯಾರಿಗಾದರೂ ನೋವಾಗಿದ್ದರೆ ಸೊ ನನ್ನ ಕಡೆಯಿಂದ ಒಂದು ಕ್ಷಮೆ ಕೂಡ ಕೇಳ್ತೀನಿ. ಮುಂದಿನ ದಿನಗಳಲ್ಲಿ ಆ ಥರದ್ದು ಆಗದೆ ಇನ್ನೊಂದು ಒಳ್ಳೆ ಪ್ರೊಡಕ್ಷನ್ ಮಾಡೋದಕ್ಕೆ ಕೂಡ ನಾನು ಟ್ರೈ ಮಾಡ್ತೀನಿ. ನಮ್ಮ ಪ್ರೊಡಕ್ಷನ್ ಹೌಸಿಂದ ವರ್ಷಕ್ಕೆ 1-2 ಸಿನಿಮಾ ಲಾಂಚ್ ಮಾಡ್ತೀವಿ. ಅದು ನಾನೇ ಹೀರೋ ಆಗಬೇಕಂತ ಏನಿಲ್ಲ, ಬೇರೆ ಆರ್ಟಿಸ್ಟ್ ಕೂಡ ಇರುತ್ತೆ. ಅದು ಸ್ಕ್ರಿಪ್ಟ್ ಏನು ಕೇಳುತ್ತೆ ಅದನ್ನು ಮಾಡ್ತೀವಿ. ಯಾಕಂದರೆ ನಾವು ಇನ್ನೊಬ್ಬರನ್ನು ಬೆಳೆಸಿದಾಗ ಅವರು ನಮ್ಮನ್ನು ಬೆಳೆಸ್ತಾರೆ, ನಾವೆಲ್ಲರೂ ಒಟ್ಟಾಗಿರ್ಬೇಕು ಅನ್ನೋದೇ ನನ್ನ ಇದು. ಜೊತೆ ನಮ್ಮ ಸಿನಿಮಾದ ಎಲ್ಲ ಟೆಕ್ನಿಷಿಯನ್ಸ್ಗೂ ನಾನು 1ನೇ ಅಥವಾ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಯಾಕಂದರೆ ಮೊದಲನೇ ಸಿನಿಮಾ ನಂದು ಪ್ರೊಡಕ್ಷನ್ ಹೌಸ್ ಇರೋದ್ರಿಂದ ನನಗೆ ಫಸ್ಟ್ ಟೈಮ್ ಎಲ್ಲ ಎಕ್ಸ್ಪೀರಿಯೆನ್ಸ್, ಎಲ್ಲ ಒಂಚೂರು ಕೋಪ ಬರ್ತಿತ್ತು ಯಾಕೆ ಹಿಂಗೆ ಅನ್ಕೊತಿದ್ದೆ. ಬಟ್ ಅದು ನನಗೆ ಮೊದಲನೇ ಎಕ್ಸ್ಪೀರಿಯೆನ್ಸು. ಸೊ ಹಾಗಾಗಿ ನಾನು ಅದನ್ನು ಎಂಜಾಯ್ ಮಾಡಿದ್ದೀನಿ.
ಖುಷಿ ಇದೆ. ನಾನು ಸಿನಿಮಾ ಮಾಡಿದ್ದು ಕೂಡ ಬಹಳ ಖುಷಿ ಇದೆ. ಯಾಕೆ ಅಂದರೆ ಇವತ್ತು ಕಳ್ಕೊಂಡೆ ಪಡ್ಕೊಂಡೆ ಅನ್ನೋದಕ್ಕಿಂತ ನಿಮ್ಮಗಳ ಎಲ್ಲರ ಒಂದು ಪ್ರೀತಿಯನ್ನು ನಾನು ನಿಮ್ಮ ಮುಂದೆ ಕೂತ್ಕೊಂಡು ಇವತ್ತು ಮಾತಾಡ್ತಿದ್ದೀನಿ ಅನ್ನೋ ಕಾರಣ ಏನು? ಸಿನಿಮಾ ಇಲ್ಲ, ನಾನು ಬಿಸ್ನೆಸ್ ಮಾಡ್ಕೊಂಡಿದ್ರೆ ಇದು ಮಾತಾಡ್ತಾನೆ ಇರಲಿಲ್ಲ. ಹಾಗಾಗಿ ಇದು ನನಗೆ ತುಂಬ ಪಾಠ, ಜೀವನದ ಪಾಠವನ್ನು ಕೂಡ ಕಲಿಸ್ತು. ಎಷ್ಟೇ ಎತ್ತರ ಇದ್ದರೂ ಕೂಡ ನಾವು ಒಬ್ಬರು ತಗ್ಗಿ ಬಗ್ಗಿ ಬಾಳಬೇಕು, ಬದುಕಬೇಕು. ಯಾಕಂದರೆ ಎಲ್ಲರೂ ಒಬ್ಬರಿಗಿಂತ ಒಬ್ಬರು ದೊಡ್ಡವರು. ಈ ಪ್ರೊಫೆಷನ್ ಇನ್ನೊಂದು ಪ್ರೊಫೆಷನಲ್ಲಿ ಹೀರೋಗಳೇ ಆಗಿರ್ತಾರೆ, ನಾವೇನೂ ಆಗಿರಲ್ಲ ಅವ್ರ ಮುಂದೆ. ಸೊ ಹಾಗೆ ತುಂಬ ಕಲ್ತಿದ್ದೀನಿ. ನಮ್ಮೆಲ್ಲ ಟೆಕ್ನಿಷಿಯನ್ಸ್ ಕೂಡ ನಾನು ಅವ್ರಿಗೊಂದು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಇಂಡಸ್ಟ್ರಿಯಲ್ಲಿರೋ ಎಲ್ಲ ಮುಂದಿನ ಎಲ್ಲ ಯೋಜನೆಗಳಿಗೆ ಶುಭ ಹಾರೈಸುತ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇವೆ. ಯುಕ್ತ ಯುಕ್ತ ನಿರ್ಭೀತ ಆಯುಕ್ತ ಟಿವಿ, ಎಲ್ರಿಗೂ ನಮಸ್ಕಾರ.